Assalamualaikum, na Dr.Sameera. Indu na ninku kafa ayengu, pani banningu, mooku block ayengu, seeta ayengu, pani banda polta lakshana ninku kandu undu, angane ninku feel ayengu. Endru home remedy avutulaka adu korodi avugu. Adi yaravata pale nanga engane nooka. ಅವತ್ತಲೇ ಹಾಕುಂಪಲ್ದು ಹೋಮ್ ರೆಮಿಡಿ ಹಾಕಿತ್ತು ನಂಗಲು ಪನಿ ಅವಟ್ಟು ಪ್ರತ್ಯೇಕಮೈತು ಕಫ ಶೀತ ಮೂಕು ಬ್ಲಾಕ್ ಅವರು ಮೂಕುಲ್ ತನ್ನಿ ಬಂದು ಇಕ್ಕರು ಸೊ ಇಂಗಂತ ಪ್ರಾಬ್ಲಮ್ರು ನಂಗೆ ಹೆಂಗನ ಅವತ್ತಲೇ ನಂಗೆ ಅದಕ್ಕೆ ರೆಮಿಡಿ ಹಾಕಿತ್ತು ಅದ್ರ ಕಂಟ್ರೋಲ್ಗೆ ಬರ್ಬಾಟ್ರ ಚೆಲ್ಲೋರು ಮಾಹಿತಿ ಈ ವಿಡಿಯೋಲಿ ನಾನು ಇಂಕ ಚೆಲ್ಲೋನು ಉಂಟುಲ್ಲ ಈ ರೆಮಿಡಿ ನಿಂಗೆ ಹಾಕ್ರಿಂಗ ಅವತ್ತಲು ನಿಂಗೆ ಸುರುಗು ನಿಂಗೆ ಫೀಲ್ ಅವರ ಇಪ್ಪ ನಕ್ಕು ಇನ್ನು ಸೀತ ಅವರ ಅಂಟು ನಕ್ಕ അങ്ങനെ ಫೀಲ್ ಆಯಿಂಟುಂಡು ನಕ್ಕ ತೆಲ್ ತಲೆದಿನ್ನ ಆಯಿಂಟುಂಡು ಮೂಕು ತೆಲ್ ಬ್ಲಾಕ್ ಆಯಿಂಟುಂಡು ಅದೆಲ್ಲ అంటే ಮೂಕುಲ್ ತೆಲ್ ತನ್ನಿ ಬಂದ ಬಲ ಆಯಿಂಟುಂಡು ನಿಂಗೆ അങ്ങനെ ಫೀಲ್ ಅವರಲ್ಲೇ ಸೀತ ಅವ್ರ ಮುಂದೋಲು ಸೊ അങ്ങനെ ಫೀಲ್ ಆಗುമ്പോൾ ಸ್ಟಾರ್ಟಿಂಗಲ್ಲೇ ನಿಂಗೆ ಹಿಂಗಂತ ರೆಮಿಡಿ ಹಾಕೋನು അതേപോലെ നിങ്ങൾക്ക് ചുമ വന്നുകൊണ്ടു സ്റ്റാർട്ടിങ്ങിൽ ചുമ മെല്ലെ മെല്ലെ വന്നുകൊണ്ടു കഫ കെട്ടിയ പോലെ ഫീൽ ആയിട്ടുണ്ടു അങ്ങനെ സ്റ്റാർട്ടിങ്ങിൽ നിങ്ങൾക്ക് ചുമ വരുമ്പോൾ കഫ കെട്ടിയ പോലെ ആകുമ്പോൾ നിങ്ങൾ ഇങ്ങനത്തെ റെമിഡി ആക്കോನು ಯಾರಾയാലും പിന്നെ നിങ്ങൾ ಹಾಕಿയെങ്കിൽ ഇങ്ങനത്തെ റെമിഡി ಎಲ್ಲ ತಾಗಿಲ್ಲ ಸೊ ಸ್ಟಾರ್ಟಿಂಗಲ್ಲೇ ഇങ്ങനത്തെ റെമിഡി നിങ്ങൾ ಹಾಕಿയെങ്കിൽ ಇದನ್ನು നിങ്ങൾ ಬೇಗತ್ತಿಗೆ ಕಂಟ್ರೋಲ್ಗೆ ಬರ್ಬಾಟ ಓಕೆ അതേപോലെ നിങ്ങൾക്ക് പനി ಬಂದಿಂಗಾವಟ್ಟು ಅಲ್ಲ ಎಂದು ಮೂರು ಲಕ್ಷಣ ಶೀತ ಪನಿ ಚಮೆರ ಎಂದು ಉಂಡುಂಟಾಯಂಗೆ ಸ್ಟಾರ್ಟಿಂಗ್ಲೇ ನಿಂಗೆ ಅದ್ರ ಅಂದಾಜು ಹಾಕುಂಬೊಮ್ಮೆ ನಿಂಗೆ ಹಿಂಗಂತ ರೆಮಿಡಿ ಹಾಕಿಯಂಗೆ ಮಾತ್ರ ಈ ರೆಮಿಡಿ ನಿಂಗೆ ತಾಗರು ಓಕೆ ಅಪ್ಪ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ರಂಗೆ ಅಂಟಾಯಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು ಲೈಕ್ ಹಾಕೋರು ಶೇರ್ ಹಾಕೋರು ಕಮೆಂಟ್ ಹಾಕೋರು ಎಂದು ಮೂರು ಕ್ಲಾರಿಫಿಕೇಶನ್ ನಿಂಗಲ್ಲ ಎಂದು ಡೌಟ್ಸ್ ನಿಂಗೆ ಇದು ನನ್ನ ಇನ್ಸ್ಟಾಗ್ರಾಮ್ ಐಡಿ ಐತಿಕ್ರು ಈ ಐಡಿಗೆ ನಿಂಗೆ ಮೆಸೇಜ್ ಹಾಕೋರು ನಾ ಫ್ರೀ ಆಗಿ ಅದಕ್ಕೆ ರಿಪ್ಲೈ ತಂಡ ಅಪ್ಪ ಇನ್ನದ ಟಾಪಿಕ್ಗೆ ಬರ ಏನ್ರೋ ರೆಮಿಡಿ ಅವತ್ತುಲ್ಲಂಗೆ ಹಾಕ ಶೀತ ಪನಿ ಚಮೆ ದೂರ ಹಾಕೋಗು ನಂಗೆ ಸ್ಟಾರ್ಟಿಂಗ್ ಹಾಕೊಂಪಲ್ತ ರೆಮಿಡಿ ಎಂದು ನೋಡ್ಸಿ ಅಂತ ನೋಕ ಅಪ್ಪ ஒன்னாமത്തെ ರೆಮಿಡಿ ಎದಿಕ್ರು ಕಸೆ வெச்சி குடிக்கிறது அதுக்கு 4 இன்க்ரீடியன்ட் வேணும் ಎಂದ್ರೆಲ್ಲ ಚೆನ್ನಂಗೆ ಒಣಕ ಇಂಜಿ ನಲ್ಲ ಮೊಲವು ತೆಲ್ಲು ತುಳಸಿರ ಎಲೆ ತೆಲ್ಲು ಬೆತ್ತಲರು ಎಲೆ ಇದು 4 ಇಂಗ್ರೀಡಿಯೆಂಟ್ಸ್ நீங்கள் ಎಂದ್ರೆ ಹಾಕೊಂಡು ಚೆನ್ನಂಗೆ 2 ಗ್ಲಾಸ್ ತಣ್ಣಿಗೆ ಚಂದ ಕಲ್ಕೊನಾದ್ರು ಓಕೆ 2 ಗ್ಲಾಸ್ ತಣ್ಣಿಗೆ ಮಿಕ್ಸ್ ಹಾಕಿತ್ತು ಇದು 4 ಇಂಗ್ರೀಡಿಯೆಂಟ್ರು நீங்கள் அதில் நல்ல பயபாட்டணும் 1 ಗ್ಲಾಸ್ ತಣ್ಣಿಗೆ ಇಲ್ಕೊಂಡು ಓಕೆ അതിൽ നിങ്ങൾ നല്ല മുള വിടാറല്ലേ ആ നല്ല മുള ഒരു തെല്ല് കുത്തിത്തിടോರು ഇടുമ്പോൾ പിന്നെ ഉണക്ക ഇഞ്ചിരും തെല്ല് കുത്തിത്തിടോರು ಎಲೆ ಬೇನೆಂಗೆ ಕುತ್ತಿತ್ತಿಡೋನು ಉಂಟಿಲ್ಲ അങ്ങനെ ಮಿಟ್ಟತ್ತು ಪಯಬಾಟ ಸೊ ಆ 2 ಗ್ಲಾಸ್ ತಣ್ಣಿಗೆ ನೀವು ಇಟ್ಟಿತ್ತು ಅದರ ಪಯಬಾಟ್ರಾರಲ್ಲೇ ಅದು 2 ಗ್ಲಾಸ್ ತಣ್ಣಿ 1 ಗ್ಲಾಸ್ ತಣ್ಣಿಗೆ ಇಲಿಯೋನು ಆ ಪೈಕಿರ ಪೈಕಲ್ಗೆ ಓಕೆ ಸೊ ಅತ್ತರೆ 1 ಗ್ಲಾಸ್ ತಣ್ಣಿಗೆ ಇಲಿಕೋನು ಅತ್ತರೆ ನಾರೆ ಪಯಬಾಟನು ಸೊ ಅದ್ರ ನೀವು ಚಕ್ಕರೆ ಇಟ್ಟಿತ್ತು ಕುಡಿಕ ಅಲ್ಲ ತೇನು ಮಿಕ್ಸ್ ಹಾಕಿತ್ತು ಕುಡಿಕ ತೆಲ್ಲ ಬೆಚ್ಚ ಇಕ್ಕೊಮ್ಮೆ ಊರ್ತು ಕುಡಿಕೋರು ಸೊ ಇದರ ಜಂತುಂ ನಿಂಗೆ ಮೂಕು ಬ್ಲಾಕ್ ಆವ್ರದಾವಟ್ಟು ಶೀತ ಆവുമ്പോൾ ಸ್ಟಾರ್ಟಿಂಗ್ ಲಕ್ಷಣ ಇಕ್ಕರಲ್ಲೇ ಅದಾವಟ್ಟು ಅಲ್ಲ ಪನಿ ಬಂದ ಸಿಂಪ್ಟಮ್ಸ್ ಇಕ್ಕರಲ್ಲೇ ಸೊ ಅದು ಎಲ್ಲ ಕಂಟ್ರೋಲ್ಗೆ ಬಂದು ಸೊ ಇದು ನೀವು ಕುಡಿಕಿರಂಗೆ ಉಂಡಲ್ಲೇ ಸುಬೇಗೆ ಒಂದು ಹಾಕಿತ್ತು ಕುಡಿಕೋನು ಜಾಗ್ ಒಂದು ಹಾಕಿತ್ತು ಕುಡಿಕೋನು ಸೊ ಜಂಡು ಬಡ್ಡು ಕುಡಿಕೋನು 4 ಓಕೆ ಸೊ ಇದಿಪ್ಪ ನಾನು ಚೆನ್ನ ಇದ್ಲು ಪನಿ ಬಂಡದಾವಟ್ಟು ಅಲ್ಲ ಮೂಕು ಬ್ಲಾಕ್ ಅವ್ರದ್ದು ಶೀತ ಅವ್ರದ್ದು ಅದೆಲ್ಲ ಕೊರಡಿ ಅವ್ರುಂಟು ಅದಲ್ಲಾಂಟ ಇದರ ಚೆಂತ್ ನಿಂಗಲ್ಲ ಇಮ್ಯುನಿಟಿ ಬೂಸ್ಟಪ್ ಅವರು ಆ ಜಂಡಿ ಎಲ್ಲ ನಿಂಗೆ ಇಡ್ರಾರಲ್ಲೇ ಪೈಬಾಟುಂಬು ಅದು ನಿಂಗಲ್ಲ ಇಮ್ಯುನಿಟಿ ಇರೋ ಚೆನ್ನ ರೋಗ ನಿರೋಧಕ ಶಕ್ತಿರ ನಿಂಗಲ್ಲ ತಡಿಲುಲ್ಲದ್ರೆ ಯಾರು ಹಾಕ್ರು ಓಕೆ ಓ ಈ ಕಸ ಎತ್ಲೆ ನಿಂಗೆ ಚೊಮ್ಮೆ ಬೆನಿಫಿಟ್ ಇಟ್ಟರು ನಿಂಗೆ ಅವ್ರ ಟ್ರೈ ಹಾಕಿತ್ತು ನೋಕೋರು ನಿಂಗೆ ಅದ್ರ ರಿಸಲ್ಟ್ ಗೊಂತವ್ರು ಅಪ್ಪ ಜಂಡ ಮತ್ತು ರೆಮಿಡಿ ಎಂದ್ರುಂಟು ಚಂತ ನೋಕ ಇದು ಉಂಡಲ್ಲೇ ಶೀತ ಪಿನ್ನ ಚಮೆಗೆ ಕಫತ್ಗೆ ಚೆನ್ನೋರು ರೆಮಿಡಿ ಆಯ್ತಿಕ್ಕರು ಇದಕ್ಕೆ 3 ಇಂಗ್ರೀಡಿಯೆಂಟ್ ವೇನು ഒന്നാമത്തോ തേന് രണ്ടാമത്തോ മഞ്ഞൾ മൂന്നാമത്തോ ഫ്രഷ് ഇഞ്ചി ഉണ്ടല്ലേ ഫ്രഷ് ഇഞ്ചിയുടെ തന്നി ഓക്കെ ಸೊ ಈ 3 ಇಂಗ್ರೀಡಿಯೆಂಟ್ ಬೇನಿದ್ಗೆ ಸೊ ಇದು ಹೆಂಗೆ ಹಾಕರು ಚೆನ್ನಂಗೆ ನೀವು ಫ್ರೆಶ್ ಇಂಜಿರ ತಣ್ಣೀರು ಕುತ್ತಿ ತೆಡ್ಕೊನು ಆ ತಣ್ಣಿ ಅಟ್ಲೀಸ್ಟ್ ಒಂದು 2 ಸ್ಪೂನ್ ಹತ್ರ ತಣ್ಣಿ ಬೇನು ಆ ಫ್ರೆಶ್ ಇಂಜಿರ ತಣ್ಣಿಗೆ ನೀವು ತೆಲ್ಲು ತೇನು ಮಿಕ್ಸ್ ಹಾಕೋನು ಓಕೆ ತೆಲ್ಲು ಮಂಜಳ ಪೊಡಿ ಮಿಕ್ಸ್ ಹಾಕೋನು ತೆಲ್ಲು ಒಂದು ಪಿಂಚರ ಹತ್ರ ಮಂಜಳ ಪೊಡಿ ಇದು ಚಂದ ಮಿಕ್ಸ್ ಹಾಕಿತ್ತು ನೀವು ಕುಡಿಕೋನು ಇದ್ರು ಓಕೆ ಸೊ ಇದರ ಜಂತು ನಿಂಗೆ ತೊಂಡೆ ನೊಂಬಲ ಎಣ್ಣೆಂಗುಮ್ ಕೊರಡಿ ಅವರು ಶೀತ ಅವರದ್ದು ಕೊರಡಿ ಅವರು ಕಫ ಇನ್ನದೆಲ್ಲ ಕಲಂಗೆ ಎತ್ತುಪೋಂಡು ಓಕೆ ಕಫ ಎಲ್ಲ ತನ್ನಿ ಎತ್ತುಪೋಂಡು ಅಪ್ಪ ಮೂನಾಮത്തെ ರೆಮಿಡಿ ಎಂದ್ರೆ ಉಂಟು ಚಂತ ನೋಕ ಇದು ಉಂಡಲ್ಲಿ ಸ್ವೀಟ್ ಟೈಪ್ ಹಾಕಿ ತಿಂದಿರೋದು ಎങ്ങനെ ಚೆನ್ನಂಗೆ ಇದಕ್ಕೆ 3 ಇಂಗ್ರೀಡಿಯೆಂಟ್ ಬೇನು ഒന്നാമത്തോ ചക്കരയുടെ പൊടി ഓക്കെ പിന്നെ ഇഞ്ചിരോ ഡ്രൈ ഇഞ്ചിരോ പൊടി കിട്ടും
ಓಕೆ ಇಂಜಿರ ಪೊಡಿ ಕೆಟ್ಟರು ಮಾರ್ಕೆಟ್ಲು. ಸೊ ಇಂಜಿರ ಪೊಡಿ ಪಿನ್ನ ತೆಲ್ಲು ಮಂಜಳ ಪೊಡಿ. ಸೊ ಇದಂದ್ರೆ ಹಾಕೊಂಡು ನಂಗೆ ಚಕ್ಕರೆ ಪೊಡಿರೋ ತೆಲ್ಲು ತಣ್ಣಿಗೆ ಬೆಚ್ಚ ತಣ್ಣಿ ಆವಟ್ಟು ಅಲ್ಲ ತೆಲ್ಲು ಮೆಲ್ಟ್ ಹಾಕೋನು ಅದ್ರ ತಣ್ಣೀಲ್ ಮೆಲ್ಟ್ ಹಾಕೋನು. ಓಕೆ ಸೊ ತಣ್ಣೀಲ್ ಮೆಲ್ಟ್ ಹಾಕಿತ್ತು ಅದಕ್ಕೆ ನಿಂಗೆ ಇಂಜಿರ ಪೊಡಿ ಇಡೋನು. ಓಕೆ ಇಂಜಿರ ಪೊಡಿ ಇಟ್ಟು ಮಿಕ್ಸ್ ಹಾಕೋನು. അതിൽ പിന്നെ തെല്ല് അതുക്ക് തെല്ല് നിങ്ങൾ മഞ്ഞളുടെ പൊടി ഇടണം ഒക്കാലിട്ട്. ഓക്കെ ಸೊ ಇದ್ರ 3 ಮಿಕ್ಸ್ ಹಾಕಿತ್ತು നിങ്ങൾ ಚಂದ ಮಿಕ್ಸ್ ಹಾಕಿತ್ತು ಅದು ರೌಂಡ್ ಲಾಡ್ರ ಶೇಪಿൽ ಬರನು ಲಾಡು. ಓಕೆ ಸೊ ചെറിയൊരു ലാഡ്ര ഷേപ്പിൽ ആക്കിയിട്ട് നിങ്ങൾ ഒരു കണ്ടെയ്നർಗೆ ഇട്ടിട്ട് ಬೇಕೋರು. ಸೊ ಕನ್ಸಿಸ್ಟೆನ್ಸಿ ನಿಂಗೆ ಹೆಂಗೆ ಅಂತ ಗೊತ್ತಾಯ್ತು. ಲಾಡ್ರ ಶೇಪಿൽ ಬರನು നിങ്ങൾ ಅದ್ರ ಒತ್ತುമ്പോൾ ಅದು ಲಾಡ್ರ ಶೇಪಿಗೆ ಬರನು. ಓಕೆ ഇത് നിങ്ങൾ പ്രിപ്പയർ ആക്കുമ്പോൾ ഇതിക്ക് തെല്ല് നെയ്യും ഇടാം. ഓക്കെ നെയ്യ് ഓപ്ഷണൽ ആയിത്തിക്കറ്. നെയ്യ് ಆರ್ಗು ನೆಯ್ಯಿ ಉಲ್ಲ ಅಂಕಿಡೋನುಂಟಿಲ್ಲ ನೆಯ್ಗೆ ಆರು ಅಡ್ಜಸ್ಟ್ ಆಯ್ತಿಕ್ರಾರ ಅಂಕಿಡ. ಓಕೆ ಸೊ ಇದ್ರ ನಿಂಗ ಎಪ್ಪ ನಿಂಗೆ ಶೀತ ಅವರ ಪೊಲೆ ಫೀಲ್ ಅವರು ಅಲ್ಲ ಚಮೆ ಬಂದ ಪೊಲೆ ಫೀಲ್ ಅವರು ಪನಿ ಬಂಡ ಸಿಂಪ್ಟಮ್ಸ್ ಇಕ್ಕರು. ಸೊ ಆ ಟೈಮಲ್ಲಿ ನಿಂಗೆ ಇದ್ರು ಬಾಯಿಲ್ ಬೆಚ್ಚಿತ್ತು ಉಜುಂಬಿ ಒಂಟಿಕ್ಕ. ಓಕೆ ಹಿಂಗೆ ನಾಕಿತ್ತು ನಿಂಗೆ ಕಂಟೈನರ್ಲಿಟ್ಟು ಬೆಚ್ಚಂಗೆ ಈವನ್ ಮಕ್ಕ ಸನ ಹಿಂಗಂತದ್ದು ತಿನ್ನೋಗು ಲೈಕ್ ಹಾಕ್ರಾರ ಎಂದ ಮಕ್ಕೊಮ್ಮೆ ಇದ್ರೆ ತಿನ್ನೋಗು ಚೊಮ್ಮೆ ಲೈಕ್ ಹಾಕ್ರಾರ. ಅದು ಮದ್ರ ಉಳ್ಳ ಸಬಲು ಮಕ್ಕ ತಿನ್ನೋಗು ಲೈಕ್ ಹಾಕ್ರಾರ. ಇದ್ಲು ಪಿನ್ನ ಇದು ತಿನ್ನದ ಸಬಲು ಉಂಡಲೆ ನಿಂಗಲೋ ಕಫ ಇಲ್ಲಂದ್ರೆ ಗಟ್ಟಿ ಕೆಟ್ಟಿ ತಿಕ್ಕರು ಅದು ತನ್ನಿ ಅವರು. ಓಕೆ പിന്നെ കൊറിയാൾക്ക് വനക്ക് ചമ ಬಂದോണ്ടിಕ್ಕಿರ ಅಪ್ಪಪ್ಪ ವನಕ್ಕೆ ಚಮೆ ಬಂದು ಕಫೇನ್ ದಿಕ್ಕಿಲ್ಲ ಹೆಂಗೆ ವನಕ್ಕೆ ಚಮೆ ಅಪ್ಪಪ್ಪ ಬಂದು ಇಕ್ಕರು. ಸೊ ಹಂಗಂತಂಗೆ ಇದು ഒരു ಬೆಸ್ಟ್ ರೆಮಿಡಿ ತಿಕ್ಕರು. ಓಕೆ ಅಪ್ಪ ನಾಲಾಮത്തെ ರೆಮಿಡಿ ಎಂದ್ರು ಚೆನ್ನಂಗೆ ಗಾರ್ಗ್ಲಿಂಗ್ ಹಾಕ್ರು. ಓಕೆ ತಣ್ಣೀರ ನಲ್ಲ ಪೈ ಬಾಟನು ಆ ತಣ್ಣಿಗೆ ஒரு ತೆಲ್ಲು ಉಪ್ಪು ತೆಲ್ಲು ಮಂಜಲ್ ಇದಿಟ್ಟಿತ್ತು ನಿಂಗೆ ನಲ್ಲು ಗಾರ್ಗ್ಲಿಂಗ್ ಹಾಕೋನು 3-4 ಬಟ ಗಾರ್ಗ್ಲಿಂಗ್ ಹಾಕೋನು ತೆಲ್ಲು ತಣ್ಣಿ ಮಾತ್ರ ಬೆಚ್ಚ ಮೇಯ್ಕೋನು. ಓಕೆ ಸೊ ಇದ್ರೆ ಚೆಂತುಮ್ ಥ್ರೋಟ್ ಇನ್ಫೆಕ್ಷನ್ ಆಯ್ದಾವಟ್ಟು ಕಫ ಎಂದು ಆಯ್ತಿನ್ನೆಂಗೆ ಅದು ಕೊರಡಿ ಅವರು. അഞ്ചാമത്തെ റെമഡി എന്ന് വെച്ചിട്ടുണ്ടെങ്കിൽ വെച്ച തണ്ണി കുടിക്കുന്നത്. വെച്ച തണ്ണി കുടിക്കുന്നതും ഒരു മെഡിസിൻ ആയിട്ട് ഇക്കറ് ഈ ടൈമിൽ. സോ എന്തിനാക്കർ ചെന്നെ വെച്ച തണ്ണി ഞങ്ങൾ സിപ്പ് വൈസ് കുടിക്കുമ്പോൾ ചെന്നെ ഊർത്ത് കുടിക്കുമ്പോൾ ചുമ പയക്ക വെച്ച തണ്ണിയല്ല നാ ചെല്ലോ ഒരു ഹദാ വെച്ച തണ്ണി നിങ്ങളെ തൊണ്ടകത്തിൽ വെച്ച ഫീൽ ആവും. സോ അത്ര വെച്ച തണ്ണി നിങ്ങൾ സിപ്പ് വൈസ് കുടിക്കുമ്പോൾ നിങ്ങളെ തൊണ്ടിലുള്ള ഇൻഫെക്ഷൻ ആവട്ട് അല്ല കഫ ഒന്തിയതാവട്ട് അത് ಕಲ್ಗಿತ್ತು ಪೋಂಡು ಇನ್ಫೆಕ್ಷನ್ ಎಂದು ಉಂಡು ಟಾಕ್ಸಿನ್ಸ್ ಎಂದು ಉಂಡು ನಿಂಗಲು ಬಾಯಿಲು ಅಲ್ಲ ಥ್ರೋಟ್ಲಿಂದ ಇನ್ಫೆಕ್ಷನ್ ಆயிருಂಟಂಗೆ ಅದು പോകോക ഹെൽപ്പ് ആക്കറ്. സോ ആവൃത്തി നിങ്ങൾ ಬೆಚ್ಚ തണ്ണി കുടിക്കും ആ ടൈമിൽ. ഓക്കെ ഇതല്ലാണ്ട് ചുമ ರೆಮಿಡಿ ಉಂಡು ಈ ಕೋಲ್ಡ್ ಕಫ್ರ ವಿಷಯത്തിൽ ಚೆಲ್ಲೆಂಗೆ ಈ ಚಮೆ ಶೀತ ಪನಿ ಕಫ ಕೆಟ್ಟರು ಅಂಗಂಥದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಅವ್ರಿಗೆ ಹಿಂಗೊಂರು ರೀಸನ್ ಇಕ್ಕರು ಹಿಂಗೊಂರು ರೀಸನ್ ಇಲ್ಲ ಅಂತ ಅಂಗಂಥದ್ದೆಲ್ಲ ಆವಿಲ್ಲ. அப்போ எந்திரத்தில் இல்லாத பண்டு நாங்கள் எங்கே நாங்கள் பனி பண்டதாவட்டு கஃப் ஆகுறதாவட்டு அல்ல மூக்கு பிளாக் ஆகுறதாவட்டு ಚೆಮೆ ಬಂಡದಾವಟ್ಟು ಅದು ಕಫ ಉಳ್ಳ ಚೆಮೆ ಆವಟ್ಟಲ್ಲ ಡ್ರೈ ಒಣಕ್ಕೆ ಚೆಮೆ ಆವಟ್ಟು. ಸೊ ಹಿಂಗಂಥದ್ದೆಲ್ಲ ಪ್ರಾಬ್ಲಮ್ ಫ್ರೀಕ್ವೆಂಟ್ ಐತೆ ಅಪ್ಪಪ್ಪ ಬಂದು ಉಂಟಿಕ್ಕರು ನಂಗೆ. ಸೊ ಆದರೆ ಹೆಂಗನೆ ನಂಗೆ ದೂರ ಆಕ ಅದು ಎಂದಿರ್ತಿಲೆಲ್ಲ ಬಂಡು ಅದೆಲ್ಲ ಅಂಟಂಗನೆ ಗಡಿ ಬರೋಕು ರೀಸನ್ ಅಂದರೆ ಐತಿಕ್ಕರು ಚೆನ್ನಾಗಿ ನಂಗಲ್ಲಿ ಇಮ್ಯುನಿಟಿ ಪವರ್ ಕೊರಡಿಕ್ಕರು ನಂಗಲ್ಲೂ ರೋಗ ನಿರೋಧಕ ಶಕ್ತಿ ಕೊರಡಿಕ್ಕರು ನಂಗಲ್ಲ ತಡಿಲ್ಲ അങ്ങനെ ಆಸಬಲ್ ನಂಗೆ ಗಡಿ ಪನಿ ಬಂಡು ಗಡಿ ಸೀತವರು പിന്നെ ನಂಗೆ ಕಫ ಕೆಟ್ಟಪಲ್ಲ ಅವರು ಸಂಗಂಥದ್ದೆಲ್ಲ ಯಾರಾಗೂ ರೀಸನ್ ಐತಿಕ್ಕರು ಇಮ್ಯುನಿಟಿ ಪವರ್ ಕೊರಡಿ ಐತಿಕ್ಕರು. ಸೊ ಇಮ್ಯುನಿಟಿ ಪವರ್ ಯಾರು ಹಾಕೋಗು ನಂಗೆ ಹೆಂಗಂತ ಫುಡ್ ಹಿಡ್ಕೊನು ನಂಗೆ ಎಂದ್ರು ಡಿಕಾಕ್ಷನ್ ಚೆನ್ನಂಗೆ ಕಸಿ ಎಂದು ಬೆಚ್ಚಿತ್ತು ಕುರ್ಚಿಂಗ್ ನಂಗೆ ಡೈಲಿ ಕುರ್ಚೊಂಟಿನಿ ನಂಗೆ ಇಮ್ಯುನಿಟಿ ಪವರ್ ಯಾರು ಅವರ ಆದರೆ ಎಲ್ಲ ಬಿಸಿಯತ್ಲು ನಾನು ಸಪ್ರೇಟ್ ಐತಿ ಇನ್ಶಾಲ್ಲ ವೀಡಿಯೋ ಇಡನ್ನು ಉಂಟುಲ್ಲ. ಸೊ ಆವೃತ್ರ നിങ്ങൾ ನನ್ನ ವೀಡಿಯೋಸ್ ಎಲ್ಲ ಶೇರ್ ಹಾಕೋರು ನನ್ನ ಚಾನಲ್ಗೆ നിങ്ങൾ എല്ലാവരും സപ്പോർട്ട് ആക്കൂ. അസ്സലാമു അലൈക്കും.